ತನ್ಮಯ್, ನಿನಗೆ ಗಂಟ್ಲು ನೋವು ಒಂದೇ ಅಲ್ವಾ? ಇಲ್ಲಿ ನೋವು ಒಂದೇ ಅಲ್ವಾ? ಯಾವಾಗಿಂದ? ನೆನ್ನೆಯಿಂದ. ನೋಡಿ, ಇವಳು ಕೆಮ್ತಿದ್ದಾಳೆ. ಅದಕ್ಕೆ ಹುಷಾರಾಗಿರಬೇಕು. ಹೊರಗಡೆ ನೀನು ಏನೋ ತಿಂದೆ ಅಂದೆ. ಏನು ತಿಂದೆ ನೀನು? ಜಾಮೂನ್ದು ಏನೋ ತಿಂದೆ ಅಂದೆ ಅಲ್ವಾ? ಹೌದಾ? ಹಾಂ, ಹೊರಗಡೆದು ತಿಂದರೆ ಹೀಗೆ ಆಗೋದು. ನೋಡಿ, ಈಗ ಹುಷಾರು ತಪ್ಪಿದ್ಯಾ. ನಾನೀಗ ನಿಮಗೆ ಶಾರ್ಟ್ ಬ್ರೇಕಲ್ಲಿ ಇದು ಏನೋ ಕಷಾಯ ಮಾಡ್ಕೊಂಡು ಬಂದೆ. ಏನು ಗೊತ್ತಾ, ನಾನು ಕುಡಿಬೇಕು. ಈಗ ನನಗೂ ಒಂಚೂರು ಗಂಟ್ಲು ನೋವು ಬಂದುಬಿಟ್ಟಿದೆ. ಸೊ ಇದು ಕಷಾಯದಲ್ಲಿ ಏನೇನು ಹಾಕಿದ್ದೀನಿ ಗೊತ್ತಾ? ಶುಂಠಿ ಗೊತ್ತಾ? ಶುಂಠಿ, ಜೀರಿಗೆ, ಆಮೇಲೆ ಲವಂಗ ಇದೆ ಗೊತ್ತಾ? ಕ್ಲೋ, ಅದು ಸ್ವಲ್ಪ ಮೆಣಸು ಪುಡಿ ಮತ್ತು ಬೆಲ್ಲ, ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿದ್ದೀನಿ. ಈಗ ನೋಡಿ ಇದು ಹೇಗಿದೆ ಅಂತೇಳಿ ಕಷಾಯ. ಇದು ನನಗೆ, ಇದು ತನ್ಮಯ್ಗೆ. ಕುಡಿತೀರ ತಾನೆ ಎಲ್ಲರೂ? ಇವ್ರು ಸೌಂಡೇ ಮಾಡ್ತಿಲ್ಲ. ತನ್ಮಯ್ ಮಾತ್ರ ಎಸ್ ಮ್ಯಾಮ್ ಅಂದ. ಜಾಣಮರಿ, ನೀವ್ಯಾರು ಹೇಳಲೇ ಇಲ್ಲ. ಕುಡಿಬೇಕು, ಯಾಕಂದರೆ ಒಬ್ಬರಿಂದ ಒಬ್ರಿಗೆ ಗಂಟ್ಲು ನೋವು ಬಂದುಬಿಟ್ರೆ ಆಮೇಲೆ ಏನು ಮಾಡೋದು? ಇಷ್ಟಿಷ್ಟೇ ಕುಡೀರಿ ಸಾಕು, ಆಯಿತಾ? ಎಲ್ಲರೀಗ ಚಿಯರ್ಸ್ ಅನ್ನೋಣವಾ? ಹಿಡ್ಕೊಳ್ಳಿ ಕೈಯಲ್ಲಿ, ಹಿಡ್ಕೊ. ಹಿಂಗೆ ಬನ್ನಿ ಮುಂದೆ. ಹಾಂ, ಇಲ್ಲಿ ಮುಂದೆ ಹಿಂಗೆ ಮಧ್ಯ ನನ್ನ ಕಪ್ಪು. ಚಿಯರ್ಸ್ ಚಿಯರ್ಸ್. ಸಿಪ್ ಮಾಡು, ಕುಡಿ. ಹೇಗಿದೆ ನೋಡಿ, ತುಂಬ ಬಿಸಿಯಾಗಿದೆ. ಹೇಗಿದೆ? ಖಾರ ಹಾಂ, ಗಂಟ್ಲಿಗೆ ನೋಡಿ ಸೂದಿಂಗ್ ಇದೆಯಾ? ಸೂದಿಂಗ್ ಅಂದರೆ ಏನು ಗೊತ್ತಾ? ಒಂಥರ ನಚ್ಚಗಾಗುತ್ತೆ ಅದನ್ನು ಕುಡಿದ್ರೆ. ಈಗ ನಿನ್ನ ಗಂಟ್ಲು ನೋವೆಲ್ಲ ಕಿತ್ಕೊಂಡು ಹೊರಟೋಗುತ್ತೆ. ಕುಡಿ, ಪಕ್ಕ ನಿಂತ್ಕೊಂಡಿದ್ಯಾ, ಕುಡಿಯೋರ್ಗು ಬಿಡಲ್ಲ ನಿನ್ನ. ನೋಡಿ ತನ್ಮಯ್ ಎಷ್ಟು ಚೆನ್ನಾಗಿ ಕುಡಿತಿದ್ದಾನೆ ಅಂತ, ಜಾಣಮರಿ. ವೆರಿ ಗುಡ್. ತಗೋ, ನೀನು ಇನ್ನೂ ಜಾಸ್ತಿ ತಗೋ. ಬಿಸಿ ಏನಾಗಲ್ಲ ಇದು. ನೀವು ಹೊರಗಡೆ ಸಿರಪ್ ಅದು ಇದು ಕುಡಿಯೋ ಬದಲು ಮನೇಲಿ ಇದನ್ನು ಮಾಡ್ಕೊಂಡು ಕುಡೀರಿ, ಒಳ್ಳೇದು. ಖಾರ ಅಲ್ವಾ? ಎಸ್, ನೋಡಿ ಕರೆಕ್ಟಾಗಿ ಅವನು ಎಕ್ಸ್ಪೀರಿಯನ್ಸ್ ಮಾಡಿದ್ದಾನೆ. ವೆರಿ ಗುಡ್ ಬಾಯ್. ಈಗ ನೋಡಿ ಹೆಂಗೆ ಮಾಡ್ಕೊಂಡಿದ್ದಾಳೆ. ಚೆನ್ನಾಗಿದೆ ಥ್ರೋಟಿಗೆ. ಇಟ್ಸ್ ವೆರಿ ಗುಡ್ ಫಾರ್ ಯು. ಈ ಕಾಫ್ ಎಲ್ಲ ಹೋಗುತ್ತೆ ನಿಮಗೆ. ಯು ಶುಡ್ ಡ್ರಿಂಕ್. ಗಂಟೆಗೆ ಯಪ್ಪ ಚೆನ್ನಾಗೈತಾ? ನನಗೀಗ ಶಾರ್ಟ್ ಬ್ರೇಕಲ್ಲಿ ತನ್ಮಯ್ ಚೆನ್ನಾಗೈತಾ? ಇದನ್ನು ಮಾಡಿದೆ ಅಷ್ಟೇ. ಹಾಯ್, ಕುಡಿದ್ಬಿಟ್ರಾ? ವೆರಿ ಗುಡ್. ಎಲ್ಲರೂ ಖಾಲಿ ಮಾಡಿಬಿಟ್ಟಿದ್ದೀರಾ. ವೆರಿ ಗುಡ್. ಹೆಂಗಿತ್ತು? ಚೆನ್ನಾಗಿತ್ತಾ? ಆಮೇಲೆ ಏನೋ ಹೇಳ್ದಲ್ಲ, ಏನದು? ನಮ್ಮ ತನ್ಮಯ್ದು ಕಿವಿ ಖಾರ ಆಯ್ತಾ? ನಿಂದು ಮೂಗ್ ಖಾರ ಆಯ್ತಾ? ಗಂಟ್ಲು ಖಾರ ಆಯ್ತಾ ನಿಂದು? ಮೂಗ್ ಖಾರ, ಅದಕ್ಕೆ ಸ್ವಲ್ಪ ಇಟ್ಬಿಟ್ಟಿದ್ದಾಳೆ. ನಿನ್ಗೇನಾಯ್ತು? ಚೆನ್ನಾಗಿತ್ತು. ಚೆನ್ನಾಗಿತ್ತಾ? ವೆರಿ ಗುಡ್. ಓಕೆ, ಒಳ್ಳೇದು ಆಯ್ತಾ? ಎಸ್.